ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸಿಟಿ ಗರ್ಲ್ ವಿಲೇಜ್ ಲೈಫ್. ಸೊ ಇವತ್ತು ನಾನು ಕಷಾಯಂ ಅಂತ ಮಾಡ್ತಿದ್ದೀವಿ. ಯಾಕೆ ಅಂತ ಕ್ಲೈಮೇಟ್ ತುಂಬ ಕೋಲ್ಡ್ ಆಗೈತೆ, ಮಳೆನೂ ಐತೆ, ಥಂಡಿನೂ ಐತೆ. ಸೊ ಚಿಕ್ಕವರಿಂದ ದೊಡ್ಡವ್ರಿಗೆ ಎಲ್ಲರಿಗೂ ಶೀತ, ನೆಗಡಿ, ಕೆಮ್ಮು, ಜ್ವರ ಎಲ್ಲ ಆಗೈತೆ ಅಲ್ವಾ. ಅದರಿಂದ ಒಂಚೂರು ಕಷಾಯ ಮಾಡೋಣ, ಒಳ್ಳೆಯದು ಆರೋಗ್ಯತೆ. ಸೊ ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು. ಸೊ ಆಲ್ರೆಡಿ 1 ಲೋಟ ನೀರು ಕಾಯೋಕ್ಕೆ ಇಕ್ಕಿದ್ದೀನಿ. ಅದ್ರ ಜೊತೆ ಇನ್ನೂ 1 ಲೋಟ ಹಾಕೋಣ. ಯಾಕೆ ಅಂತ 2 ಲೋಟಗೆ 1 ಲೋಟ ನೀರು ಆಗಬೇಕು, ಆ ಥರ ಬಾಯ್ಲ್ ಮಾಡಬೇಕು, ಅವಾಗ ಚೆನ್ನಾಗಿರತ್ತೆ. ಸೊ ನೆಕ್ಸ್ಟು ಫಸ್ಟು ಅರ್ಧ ಸ್ಪೂನಷ್ಟು ನಾನು ಅರಿಶಿನ ಹಾಕಿದ್ದೀನಿ. ಮೇನ್ ಅರಿಶಿನನೇ ಇಮ್ಯೂನ್ ಬೂಸ್ಟರ್ ಅಂತ ಅಂತೀವಿ. ಸೊ ನೆಕ್ಸ್ಟು ನಾನು ಐಟಮ್ಸ್ ಎಲ್ಲ ತೆಗ್ದಿಕ್ಕಿದ್ದೀನಿ. ಮೆಣಸು, ಲವಂಗ, ಚಕ್ಕೆ ಮತ್ತು ಧನ್ಯದ ಬೀಜ, ಓಂಕಾಳು, ಏಲಕ್ಕಿ, ಆಮೇಲೆ ಪುದೀನ ಸೊಪ್ಪು, ಜೊತೆಗೆ ಶುಂಠಿ ಗೆಜ್ಜಿಕ್ಕಿದ್ದೀನಿ. ಸೊ ಫಸ್ಟು ಅರಿಶಿನ ಚೆನ್ನಾಗಿ ಬಾಯ್ಲ್ ಆಗಬೇಕು. ಆಮೇಲೆ ನೆಕ್ಸ್ಟು ನಾನು ಒಂದು ಸ್ವಲ್ಪ ಶುಂಠಿ ಫಸ್ಟ್ ಹಾಕ್ತಿದ್ದೀನಿ. ಆಮೇಲೆ ಮಿಕ್ಕಿದ್ದು ಐಟಮ್ಸ್ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಅದು ಸಹ ಆ್ಯಡ್ ಮಾಡೋಣ. ಎಲ್ಲ ಮಿಕ್ಸ್ ಆದಮೇಲೆ ಒಂದು ಅರ್ಧ ಗಂಟೆಯಷ್ಟು ಚೆನ್ನಾಗಿ ಬಾಯ್ಲ್ ಆಗಬೇಕು. ಆಮೇಲೆ ನೆಕ್ಸ್ಟು ಬೆಲ್ಲ ಹಾಕೋಣ. ನಾನು ಸ್ವಲ್ಪ ತೆಗ್ದಿಕ್ಕಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ಹಾಕ್ರಿ, ಸಕ್ಕರೆ ಹಾಕಬಾರ್ದು. ಕಷಾಯಗಳಿಗೆ ಸಕ್ಕರೆ ಹಾಕಬಾರ್ದು, ಬೆಲ್ಲನೇ ಒಳ್ಳೆಯದು. ಸೊ ಈ ರೀತಿ ಬಾಯ್ಲ್ ಆಗೈತೆ. ಬೆಲ್ಲ ಹಾಕಿದ ಮೇಲೆ ಕಲರ್ ಚೇಂಜ್ ಆಗೈತೆ. ಸೊ ಇದು ನೋಡಿರಿ, ಆಲ್ಮೋಸ್ಟು ರೆಡಿ ಆಗೈತೆ. ಸೊ ಬನ್ನಿ ಸರ್ವ್ ಮಾಡೋಣ. ನೀವು ಖಂಡಿತ ಟ್ರೈ ಮಾಡಿರಿ. ಅದೇ ಹೇಳ್ತಿಲ್ವ, ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಕುಡಿಬೋದು. 3 ದಿವಸ ಕಂಟಿನ್ಯೂ ಟ್ರೈ ಮಾಡಿರಿ. ನಿಮಗೆ ಇಷ್ಟ ಆಗನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಟ್ರೈ ಮಾಡಿರಿ. ನಿಮ್ಮ ಆರೋಗ್ಯ ಒಳ್ಳೆಯದು ಅಂತ ನಾನು ಇದು ಒಂದು ವಿಡಿಯೋ ನಿಮ್ಗೆ ತೋರ್ಸೋಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್.